ಹೊಸ ಗೌತಣ ತುಂಬಿಕೊಂಡು ವೈಯಾರದ ಹಂಗಾಂಗಲ್ಲಿ ಹೊಂದಿರುವ ಬೆಡಗಿ ಬೆಂಕಿಯಂತ ಬರಬಾರ್ದನ ತಂಗಿ ಭಾರತಿ ಬಣ್ಣದ ಸಾರಿಯನ್ನಿತ್ತು ಸೊಂಟ ಪೂರ್ತಿ ತೋರಿಸಿಕೊಂಡು ವೈಯಾರದಿಂದ ಮರಳು ಮಾಡುವ ವ್ಯಕ್ತಿಯನ್ನೇ ಇನ್ನು ಸೌಂದರ್ಯದ ಕಡೆಗೆ ಎಲ್ಲಿ ಬಂದರೆ ಮಕ್ಕಳಿನ ಕೆಳಭಾಗದಲ್ಲಿ ಕಂಡು ನಿನ್ನ ಮನಸ್ಸಿಗೆ ಮರೆಯಾಗಿ ಹರಳಿರುವ ಈ ನಿಮ್ಮ ಗುಂಡಿಗೆ ತುಂಬಿಸಲೇ ಬಿಡುವಾರೆ ಎಣ್ಣೆ ಬಾರಲೇ ಅಂದದ ಚಂದದ ಎಣ್ಣೆ ತೋರಿಸುವ ನಿನ್ನ ಅಂಗಾಂಗದ ಅರೆಯ ಕಾಮಕ್ಕೆ ಬಿದ್ದ ಸೊತ್ತಿನ ಕುಂಡಿ ಈ ಅಂಕದ್ ನಾಯಿಯಿಂದ ಬಿದ್ದು ಈ ಅಂಕದ್ ನಾಯಿ ಕೆಲಸಕ್ಕೆ ಕುಮ್ಮಕ್ಕ ಕೊಡುವ ಅಂಕದ್ ಜಾತಿ ನಾಯಿ ಮೇಲಿತ್ತ ನಾ ಮಾಡುವ ಪ್ರತಿಯೊಂದು ಕೆಲಸಕ್ಕೆ ರಣಹತ್ತಾಗಿ ಬಂದು ಹರಸ ಮಾಡುವ ಅಲ್ಪಸುರ ಮಗನೇ ಮರಿಯಲ್ಲಿ ಹೋಗಲೇ ಮುಕ್ತಿಸುವ ಮಗನೇ ಬೆಳಕಿನ ವಿಷಯ ನಮ್ಮ ಕೈಯಲ್ಲಿ ಸಿಕ್ಕರೆ ಯಾವ ಹತ್ತು ಕೈಗಳು ಏನು ಹಾಕಬೇಕಾಗಿ ತರಗರೆ ನೀನು ಮಾಡ್ತಿರೋ ಪಾದಾಕಲೋಕನದ ಕಬ್ಬಿಣ ಸಂಕಲನಗಳು ಪ್ರಯಾಣ ಅರೆ ಸಾಲ್ ನಮ್ಮನ್ನು ಅರೆಸ್ಟ್ ಮಾಡುವ ಗಂಡು ನಮ್ಮನ್ನು ಅರೆಸ್ಟ್ ಮಾಡುವ ಗಂಡು ಇನ್ನು ಈ ಭೂಮಿಯ ಮೇಲೆ ಹುಟ್ಟಿಲ್ಲ ಒಂದು ವೇಳೆ ಹುಟ್ಟುವುದಕ್ಕೆ ಸಾಧ್ಯನೇ ಇಲ್ಲ ಒಂದು ವೇಳೆ ಹುಟ್ಟು ಬಂದರೆ ಕುಟ್ಟಿ ತಿನ್ನುವುದಿಲ್ಲ ಹಂಗಾಂಗವ ಲೇ ಪ್ರಕಾಶ್ ಬಾಯಿ ಮುಟ್ಟಲೇ ಬದ್ಮಾಶ್ ಈ ನಾಗೇಂದ್ರ ನಮ್ಮ ಕುಟುಂಬಕ್ಕೆ ಮಾಡಿದ ಒಳಸಂತು ನಾನು ಹೇಳ್ತೇನೆ ಕೇಳಲೇ ಕುಟ್ಟೆ ನೀನು ಬೇರೆ ಯಾರಲ್ಲೇ ನನ್ನ ಸ್ವಂತ ತಮ್ಮ ನನ್ನ ದೊಡ್ಡಪ್ಪ ರಾಯಣ್ಣನ ಮಗ ನೀನು ಚಿಕ್ಕವನಿರುವಾಗ ನಮ್ಮ ಮನೆ ಕಾರಕೂಲನಾದ ಈ ಅಲ್ಕಟ್ ನನ್ನ ಮಗ ನಾಗೇಂದ್ರ ನಿನ್ನನ್ನು ಎತ್ತುಕೊಂಡು ಹೋಗಿ ನಮ್ಮ ಮನೆಗೆ ಬೆಂಕಿಯಾಗಿ ಸಿಟ್ಟು ಎಲ್ಲರನ್ನು ಚಿಕ್ಕ ಪಾಲಾಗಿ ಮಾಡಿ ಸೀಯೇ ಮನೆಯವನು ಅದು ಗೊತ್ತಿಲ್ಲಲೇ ಭಾರತಿ ನಮ್ಮ ಸ್ವಂತ ತಂಗಿ ಕಣಲೇ ಹುಚ್ಚ ಇದು ತಿಳಿಯಲೇ ಕಾಮಕ್ಕೆ ಬಿದ್ದ ವಿಷಜಂತುವಿನಂತೆ ವರ್ತಿಸ್ತಿರುವಲ್ಲ ನಿನ್ನ ಜನ್ಮ ಹುಟ್ಟಿದ್ದು ಸಾರ್ಥಕವಾಗುವುದಲ್ಲೇ ಬಚ್ಚ ಅಣ್ಣ ತಮ್ಮ ನಾವಿಬ್ಬರು ಅಣ್ಣ ತಮ್ಮಂದಿರುವೆ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ನನಗೆ ಅಪ್ಪ ನಿನಗೆ ದೊಡ್ಡಪ್ಪ ಇದು ಯಾವ ಕವಿ ಬರಲಿದೆಯಪ್ಪ ಲೇ ಸಾಗರ್ ಅಣ್ಣ ತಮ್ಮ ತಂಗಿ ಎಂಬ ಸೆಂಟಿಮೆಂಟ್ ಇಟ್ಟುಕೊಂಡು ಬಂದರೆ ಹರಗಳಿಗೆ ಶಿವನ ಪಾದ ಸೇರಿಸ್ತೀನಿ ಮಗನೇ ನಿಲ್ಲಣ್ಣ ನಿಲ್ಲು ಈ ಬೇಟೆ ನನ್ನದು ಏ ಮಾನವಿಲ್ಲವೇ ನನಗೇಳಿ ನನ್ನ ಎತ್ತ ತಂದೆ ತಾಯಿಯನ್ನು ಎಷ್ಟು ಅಪರಿಸಿಕೊಂಡೆಯೋ ನೀನು ಅದೇ ರೀತಿ ಕೊನೆಯಾಗಲೇಬೇಕು ಮುಗಿತು ನಿನ್ನ
ಜೀವನದ ಆಯುಷ್ಯ. ಜೈ ಶ್ರೀರಾಮ್. ಬೇಡ ಬೇಡ ಬೇಡ, ಸ್ವಲ್ಪ ತಾಳ್ಮೆ ತೋರಿಕೋ. ಅವನು ನನ್ನ ಸೊತ್ತು, ನಾನು ವಿಚಾರಿಸುತ್ತೇನೆ ಇವನನ್ನು. ಲೇ ಪ್ರತಾಪ್, ಈಗಾದರೂ ತಿಳಿತೆ ಭಾರತ ನಮ್ಮ ಸ್ವಂತ ತಂಗಿ ಎಂದು. ಲೇ ಕೆಟ್ಟ ಸೋಮನಾಗೇಗೌಡ, ನಿನ್ನ ಶ್ರೀಮಂತಿಗೆ ದರ್ಪದಿಂದ ನನ್ನೆಲ್ಲರನ್ನು ಅಗಲಿಸಿದ ಆ ಪಾಪಿ ನಿನ್ನನ್ನು ಹೊರಗಳಿಗೆಯಲ್ಲಿ ಶಿವನ ಪಾಲು ಸೇರಿಸಿ ತುಂಬಿದ ನನ್ನ ಸಂಸಾರವನ್ನು ಒಂದುಗೂಡಿ ಇದೇ ಸಮಾಜದಲ್ಲಿ ಅಣ್ಣ ತಂಗಿ ಅಪ್ಪ ದೊಡ್ಡಪ್ಪ ಚಿಕ್ಕಪ್ಪರೆಂಬ ಮಮಕಾರದಿಂದ ಬೆಳೆದು ನಿನ್ನ ಸಾವಿನ ಸೇಡನ್ನು ತೀರಿಸೋದೇ ಮುಗಿದು ನಿನ್ನ ಪ್ರಾಣದ ಭಯ.